భారతీయ జనతా పార్టీ చిత్తూరు విధానసభ క్షేత్ర ప్రతి గ్రామాంతర మండల హాగూ నగర మండల ఎరడు మండలగా సేరికొండ నావు ನಮ್ಮ ಪಾರ್ಟಿಯಿಂದ ದೇಶಾದ್ಯಂತ ಹಾಗೂ ನಮ್ಮ ರಾಜ್ಯಾದ್ಯಂತ ಪ್ರತಿ ಬೂತ್ಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 8 ವರ್ಷ ಪ್ರಧಾನಿಯಾಗಿ ಭಾರತದ ಆಡಳಿತದ ಚುಕ್ಕಾಣಿ ಹಿಡಿದು ದೇಶದ ಅಭಿವೃದ್ಧಿಯನ್ನು ಮಾಡಿ ಒಟ್ಟು ವಿಶ್ವ ಗುರುವಾಗಿ ಭಾರತವನ್ನು ಕೊಂಡೋದಂತಹ ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಪಕ್ಷದ ವತಿಯಿಂದ ನಡೆಸಲಿದ್ದಿದೆ. ಹಾಗಾಗಿ ಒಟ್ಟು 15 ದಿನದ ಕಾರ್ಯಕ್ರಮ ಮೇ 31ರಿಂದ ಜೂನ್ 14ರವರೆಗೆ ಸೇವೆ ಸುಶಾಸನ ಮತ್ತು ಬಡವರ ಕಲ್ಯಾಣ ಅಂತ ಹೇಳುವ ಒಂದು ಶಿರೋನಾಮೆಯಿಂದ ಎಲ್ಲ ಬೂತ್ ಮಟ್ಟದಲ್ಲಿ ಕಾರ್ಯಗಳಾಗಲಿದೆ. ಹಾಗೆ ಇದರ ಉದ್ದೇಶ ಅಂತ ಹೇಳಿದ್ರೆ ಒಟ್ಟು ಪ್ರಧಾನಮಂತ್ರಿಗಳು, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಒಟ್ಟು ನಮ್ಮ ನಾಗರಿಕರಿಗೆ ಹಾಗೂ ಎಲ್ಲ ದೇಶದ ಅಭಿವೃದ್ಧಿಗಾಗಿ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅದನ್ನು ಮನೆ ಮನೆ ಮುಟ್ಟಿಸುವಂತಹ ಒಂದು ಉದ್ದೇಶದ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಮುಖ್ಯವಾಗಿ ಈ ಕಾರ್ಯಕ್ರಮದ ಅಡಿಯಲ್ಲಿ ಹಲವಾರು ಗರೀಬ್ ಕಲ್ಯಾಣ ಅನ್ನ ಯೋಜನೆ ಅಂತ ಹೇಳಿ ಕಳೆದ 8 ವರ್ಷಗಳಲ್ಲಿ ಆದಂತಹ ಕೆಲವು ಕಾರ್ಯಕ್ರಮಗಳ ಬಗ್ಗೆ ನಾವು ಉಲ್ಲೇಖ ಮಾಡ್ತಾ ಇರೋದು. ಸುಮಾರು 80 ಕೋಟಿ ಫಲಾನುಭವಿಗಳಿಗೆ ಸೌಲಭ್ಯ ದೊರೆತಿದೆ. ಕೋವಿಡ್ ಸಂದರ್ಭದಲ್ಲಿ ಬಡವರ ಪಾಲಿಕೆ ಯೋಜನೆ ವರದಾನ ಆಗಿದೆ. ಹಾಗೆ ಉಜ್ವಲ ಯೋಜನೆಯಲ್ಲಿ ಸುಮಾರು 9 ಕೋಟಿಗಿಂತ ಅಧಿಕ ಬಡ ಕುಟುಂಬದ ಮಹಿಳೆಯರಿಗೆ ಉಚಿತವಾಗಿ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ವಿತರಣೆ ಆಗಿದೆ. ಈಗಾಗಲೇ ನೀವು ನೋಡಿರಬಹುದು ಅದರಲ್ಲಿ 200 ರೂಪಾಯಿ ಸಬ್ಸಿಡಿಯನ್ನು ಕೂಡ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಹಾಗೆ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ವಾರ್ಷಿಕ 6,000ದಂತೆ ರೈತರ ಖಾತೆಗೆ ನೇರ ಜಮೆ, ಅವರ ಖಾತೆಗೆ ನೇರ ಜಮೆ ಆಗಿದೆ. ಹಾಗೆ ಆಯುಷ್ಮಾನ್ ಯೋಜನೆ ಮೂಲಕ 2018ರಲ್ಲಿ ಯೋಜನೆ ಆರಂಭವಾಗಿ ಸುಮಾರು 50 ಕೋಟಿಗಿಂತ ಹೆಚ್ಚು ಬಡ ಜನರಿಗೆ 5 ಲಕ್ಷ ಆರೋಗ್ಯ ವಿಮೆಯನ್ನು ತಲುಪುವಂತಹ ಕೆಲಸ ಆಗಿದೆ. ಹಾಗೆ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಮಹಾತ್ಮ ಗಾಂಧಿಯವರ ಒಂದು ಕನಸು, ಅದನ್ನು ಈಡೇರಿಸುವಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಈ ಯೋಜನೆ ಹಮ್ಮಿಕೊಂಡು ಸುಮಾರು 15 ಕೋಟಿ ಶೌಚಾಲಯ ನಿರ್ಮಾಣ, 50 ಕೋಟಿ ಕುಟುಂಬಗಳು ಈ ಯೋಜನೆಯನ್ನು ಪಡೆದುಕೊಂಡಿರುತ್ತದೆ. ಹಾಗೆ ಪ್ರಧಾನಮಂತ್ರಿಗಳ ಆವಾಸ್ ಯೋಜನೆ ಸುಮಾರು 1.5 ಕೋಟಿ ಕುಟುಂಬಗಳಿಗೆ ಈ ಯೋಜನೆ ನೆರವಾಗಿದೆ. ಆವಾಸ್ ಯೋಜನೆ ಅಂದರೆ ಮನೆ ನೀಡುವಂತಹ ಒಂದು ಕಾರ್ಯಕ್ರಮ. ಹಾಗೆ ಹರ್ ಘರ್ ನಲ್ ಯೋಜನೆ ಅಂತೇಳಿ ಪ್ರತಿ ಮನೆಗಳಿಗೆ ಕುಡಿಯುವ ನೀರಿನ ಯೋಜನೆ, ಜಲ ಜೀವನ್ ಮಿಷನ್ ಯೋಜನೆ ಮೂಲಕ ಆ ಯೋಜನೆ ಅತ್ಯಂತ ಯಶಸ್ವಿಯಾಗಿ ದೇಶಾದ್ಯಂತ ನಡೀತಾ ಇದೆ. ಹಾಗೆ ಪ್ರಧಾನಮಂತ್ರಿ ಸೌಭಾಗ್ಯ ಯೋಜನೆ ಪಂಡಿತ್ ದೀನ್ ದಯಾಳ್ ಅವರ ಹೆಸರಿನಲ್ಲಿ ಪ್ರತಿ ಮನೆ ಮನೆಗೂ ಬೆಳಕು ನೀಡುವ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಕೂಡ ಪ್ರಧಾನಮಂತ್ರಿಗಳ ಈ ಆಡಳಿತದಲ್ಲಿ ನಡೆದಿದೆ. 8 ವರ್ಷದಲ್ಲಿ ಈ ಕಾರ್ಯಕ್ರಮಗಳು. ಹಾಗೆ ಅದರ ಜೊತೆಗೆ ಜನಧನ್ ಯೋಜನೆ ಇರಬಹುದು, ಸುಕನ್ಯಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಮುದ್ರಾ ಯೋಜನೆ, ಮನಸ್ವಿನಿ ಯೋಜನೆ, GST ಅನ್ನು ತಂದಿರುವಂಥದ್ದು, ನೋಟ್ ಬ್ಯಾನ್ ಮಾಡಿರುವಂಥದ್ದು, ಹಾಗೆ 320ನೇ ಕಾಯ್ದೆ ದೇಶಕ್ಕೆ ಒಂದು ಕಣಕತರುವಂತಹ ಕಾಯ್ದೆಯನ್ನು ರದ್ದುಪಡಿಸಿದ ಒಂದು ವಿಚಾರ ಇರ್ಬೋದು, ತ್ರಿವಳಿ ತಲಾಖ್ ಅನ್ನು ರದ್ದುಪಡಿಸಿರುವಂಥದ್ದು, ಹಾಗೆ ಸಾಗರ್ಮಾಲಾ ಯೋಜನೆ, ಭಾರತ್ ಮಾಲಾ ಯೋಜನೆ, ಕೋವಿಡ್ ಸಂದರ್ಭದಲ್ಲಿ ಸರಿಯಾದ ರೀತಿಯ ನಿರ್ವಹಣೆ, ಬಹುಶಃ ದೇಶದ ಅತ್ಯಂತ ಆರ್ಥಿಕವಾಗಿ ಮುಂದುವರಿದ ರಾಷ್ಟ್ರಗಳು ಕೂಡ ನೆಲಕಟ್ಟಿರುವ ಈ ಸಂದರ್ಭದಲ್ಲಿ ದೇಶವನ್ನು ಎತ್ತಿಡಿದಂತಹ ಒಂದು ರೀತಿಯಲ್ಲಿ ಕೆಲಸಗಳು. ಹಾಗೆ ಎಲ್ಲ ಚಟುವಟಿಕೆಗಳನ್ನು ಮನೆ ಮನೆ ಮುಟ್ಟಿಸುವಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವು 10 ದಿನಗಳು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಲಿದ್ದೇವೆ. ರೈತರಿಗೆ ಇರುವಂತಹ ಕಾರ್ಯಕ್ರಮ, ರೈತರಿಗೆ ಒಟ್ಟು 15 ದಿನ 10 ಕಾರ್ಯಕ್ರಮಗಳನ್ನು 10 ಕಾರ್ಯಕ್ರಮ 15 ದಿನ